ಹಾಯ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನನ್ನ ಹೊಸ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಬ್ಲಾಗ್ ಬಂದು ನಮ್ಮ ಪುಟಾಣಿ ಫ್ರಿಡ್ಜ್ನ ಡೀಪ್ ಕ್ಲೀನ್ ಮಾಡೋಣ ಅಂತ ಆ ವಿಡಿಯೋನ ಇವತ್ತು ಬ್ಲಾಗಾಗಿ ಮಾಡ್ತಾ ಇದ್ದೀನಿ. ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮದು ಸ್ಯಾಮ್ಸಂಗ್ ಸಿಂಗಲ್ ಡೋರ್ ಫ್ರಿಡ್ಜ್. ಇದನ್ನು ತಗೊಂಡು ಸುಮಾರು 2.5 ವರ್ಷ ಆಯಿತು. ನಾನು ಊರಿಗೆ ಹೋಗಿ ಬಂದಾದಮೇಲೆ ಪ್ರತಿ ಸಲ ನಾನು ಡೀಪ್ ಕ್ಲೀನ್ ಮಾಡ್ತೀನಿ. ಏಕೆಂದರೆ ಊರಿಗೆ ಹೋಗಿ ಬರೋದು ಸ್ವಲ್ಪ ಲೇಟಾಗಿರುತ್ತೆ, ಜಾಸ್ತಿ ದಿನ ಆಗಿರುತ್ತೆ, ಯೂಸ್ ಮಾಡ್ತಿರಲ್ಲ, ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಡೀಪ್ ಕ್ಲೀನ್ ಮಾಡ್ತೀನಿ. ನೀವು ಇವಾಗ ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ಸ್ಕೂಲಿಂದ ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಹಾಗಾಗಿ 2 ಪಾಟಲ್ಲಿ ಒಂದರಲ್ಲಿ ರಾಗಿ, ಒಂದರಲ್ಲಿ ಮೆಂತ್ಯ ಹಾಕಿದ್ದೀವಿ. ನಾವು ಊರಿಂದ ಬಂದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ 2ರಲ್ಲಿ ಹಾಕಿದ್ದೀವಿ. ಯಾವ್ದು ಚೆನ್ನಾಗಿ ಬರುತ್ತೋ ಅದನ್ನ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ಒಂದು ಬಾಕ್ಸಲ್ಲಿ ಹಾಕಿದ್ದೀನಿ, ಇನ್ನೊಂದು ಪಾಟಲ್ಲಿ ರಾಗಿ ಹಾಕಿದ್ದೀನಿ. ಫ್ರೀಝರಲ್ಲಿ ಈ ಥರ ಐಸ್ ಕ್ಯೂಬ್ ಕಟ್ಕೊಳ್ಳುತ್ತಲ್ಲ, ಅದನ್ನ ನಾವು ಸೌಟು ಮತ್ತು ಸ್ಪೂನು ಆ ಥರ ಎಲ್ಲ ಹಾಕ್ಬಿಟ್ಟು ತೆಗಿಬಾರ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಫ್ರಿಡ್ಜ್ ಯಾವ ಥರ ಮೆಸ್ಸಿ ಆಗಿದೆ ಅಂತಂದ್ಬಿಟ್ಟು ತುಂಬಾ ಗಲೀಜಾಗಿತ್ತು. ಇಲ್ಲಿ ಡಿಫ್ರಾಸ್ಟ್ ಅಂತಂದ್ಬಿಟ್ಟು ಒಂದು ಬಟನ್ ಕೊಟ್ಟಿದ್ದಾರೆ ಮುಂದೆಗಡೆ. ಅದನ್ನ ಲಾಂಗ್ ಪ್ರೆಸ್ ಮಾಡಿದ್ರೆ ಅದು ಏನು ವಾಟರ್ ಇರುತ್ತೋ, ಐಸ್ ಕ್ಯೂಬ್ ಎಲ್ಲ ಕಟ್ಟಿರುತ್ತಲ್ಲ, ಆ ವಾಟರ್ ಬಂದು ಹಿಂದೆಗಡೆ ಒಂದು ಸ್ಟೋರೇಜ್ ಬಾಕ್ಸ್ ಕೊಟ್ಟಿರ್ತಾರೆ, ಅದನ್ನ ನಾನು ತೋರಿಸಿದ್ನಲ್ಲ, ಅಲ್ಲಿ ಸ್ಟೋರ್ ಆಗುತ್ತೆ ಅದು. ಫಸ್ಟು ಫ್ರಿಡ್ಜ್ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ಅಥವಾ ಕ್ಲೀನ್ ಮಾಡಬೇಕಾದ್ರೆ ಮೇನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಪ್ಲಗ್ನ ರಿಮೂವ್ ಮಾಡಬೇಕು. ಸ್ವಿಚ್ ಆಫ್ ಮಾಡೋದಲ್ಲ, ಪ್ಲಗ್ನು ಕೂಡ ರಿಮೂವ್ ಮಾಡಬೇಕು. ಅದರಲ್ಲೂ ಕೂಡ ಪವರ್ ಇರುತ್ತೆ. ಹಾಗಾಗಿ ನಾವು ಕರೆಂಟ್ ಹತ್ರ ಎಷ್ಟೇ ಹುಷಾರಾಗಿದ್ರೂ ತುಂಬಾ ಕಷ್ಟ, ಭಯ ಆಗುತ್ತೆ. ಇವಾಗ ನಾನು ಪ್ಲಗ್ ಕೂಡ ರಿಮೂವ್ ಮಾಡಿಬಿಟ್ಟು ಫ್ರಿಡ್ಜ್ನ ಹಿಂದೆಗಡೆ ತಿರುಗಿಸ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಐಸ್ ಕ್ಯೂಬ್ ಎಲ್ಲ ನೀರಾಗಿ ಬರುತ್ತಲ್ಲ, ಅದು ಈ ಸ್ಟೋರೇಜ್ ಬಾಕ್ಸಲ್ಲಿ ಸ್ಟೋರ್ ಆಗುತ್ತೆ. ನಾವು ಹಾಲು, ಮೊಸರು ಏನೇ ಚೆಲ್ಲಿದ್ರೂ ಇದರಲ್ಲೇ ಬಂದು ಸ್ಟೋರ್ ಆಗೋದು. ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ ಫ್ರಿಡ್ಜಲ್ಲಿ. ಅದಕ್ಕೆ ರೀಸನ್ ಇದೇನೆ, ನಾವು ಹಾಲು ಚೆಲ್ಲಿರ್ತೀವಿ, ನಮ್ಗೆ ಗೊತ್ತಾಗೇ ಇರೋದಿಲ್ಲ, ಅದು ಸ್ಟೋರೇಜ್ ಬಾಕ್ಸಲ್ಲಿ ಸ್ಟೋರ್ ಆಗಿರುತ್ತೆ. 15 ದಿನಕ್ಕೊಂದ್ಸಲಿ ಅಥವಾ ತಿಂಗಳಿಗೊಂದ್ಸಲಿ ನಾವು ಅದನ್ನ ರಿಮೂವ್ ಮಾಡಿಬಿಟ್ಟು ಅದನ್ನ ವಾಶ್ ಮಾಡಿ ಇಟ್ಕೊಂಡ್ರೆ ಫ್ರಿಡ್ಜ್ ಅಷ್ಟು ಸ್ಮೆಲ್ ಬರೋದಿಲ್ಲ. ಇವಾಗ ನಾನು ಹಿಂದೆಗಡೆ ಧೂಳೆಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಫ್ರಿಡ್ಜ್ ಹಿಂದೆಗಡೆ ಧೂಳು ಏನಿರುತ್ತೆ ಅದು ಗುಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಒಣಗಿರೋ ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಕರೆಂಟಿಂದಲ್ವ ಸ್ವಲ್ಪ ಮುಟ್ಟೋದಕ್ಕೆ ನನಗೆ ಒಂಥರ ಭಯ. ಹಾಗೆ ಫ್ರಿಡ್ಜ್ ಅಡಿಲೂ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ನಾನು ಸುಮಾರು ವಾರಕ್ಕೊಂದ್ಸಲಿ 15 ದಿನಕ್ಕೊಂದ್ಸಲಿ ಫ್ರಿಡ್ಜ್ ಅಡಿಲಿ, ಫ್ರಿಡ್ಜ್ ಹಿಂದೆಗಡೆ ಎಲ್ಲ ಒರೆಸ್ಕೊಳ್ತಾ ಇರ್ತೀನಿ. ಡೀಪ್ ಕ್ಲೀನ್ ಮಾತ್ರ 3 ತಿಂಗಳಿಗೊಂದ್ಸಲಿ ಅಥವಾ 6 ತಿಂಗಳಿಗೊಂದ್ಸಲಿ ಮಾಡ್ಕೊಳ್ತೀನಿ. ಅಲ್ಲಲ್ಲೇ ಒರೆಸ್ಕೊಳ್ತೀನಲ್ವ, ಅಷ್ಟು ಗಲೀಜಾಗಿರೋದಿಲ್ಲ. ಬಟ್ ಊರಿಗೆ ಹೋಗಿ ಬಂದಾದಮೇಲೆ ಸ್ವಲ್ಪ ಗಲೀಜಾಗಿರುತ್ತೆ, ಯಾಕೆಂದರೆ ನಾವು ಯೂಸ್ ಮಾಡಿರಲ್ಲ, ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಇವಾಗ ನಾನು ಫ್ರಿಡ್ಜ್ ಒಳಗೆ ಏನೇನು ಐಟಮ್ ಇತ್ತೋ ಅದನ್ನೆಲ್ಲ ತೆಗ್ದಿದ್ದೀನಿ. ಹಾಗೆ ಫ್ರಿಡ್ಜ್ ಒಳಗಿರೋ ಬಾಕ್ಸಸ್ನೂ ಕೂಡ ರಿಮೂವ್ ಮಾಡ್ತಾ ಇದ್ದೀನಿ, ಎಲ್ಲ ವಾಶ್ ಮಾಡಿಡೋಣ ಅಂತ ಅಂದ್ಬಿಟ್ಟು. ಹಾಗೆ ಇದನ್ನು ವಾಶ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ವಾಶ್ ಮಾಡಬೇಕಾಗುತ್ತೆ. ಸ್ವಲ್ಪ ಕೆಳಗಡೆ ಬಿತ್ತು ಅಂದ್ರೂ ಕೂಡ ಒಡೆದೋಗುತ್ತೆ. ಇವಾಗ ಎಲ್ಲದೂ ಕೂಡ ವಾಶ್ ಮಾಡಾಯಿತು. ಅದು ಡ್ರೈ ಆಗೋದಕ್ಕೆ ಅಂತ ಬಿಟ್ಟಿದ್ದೀನಿ. ಫ್ರಿಡ್ಜ್ ಡೋರ್ ಓಪನ್ ಮಾಡ್ತೀವಲ್ಲ, ಅಲ್ಲಿ ಮೇಲ್ಗಡೆ ರಬ್ಬರ್ ಥರ ಇರುತ್ತೆ, ಅದನ್ನ ಸ್ವಲ್ಪ ಹಿಂಗೆ ಮುಂದೆಗಡೆ ಹೇಳಿದ್ರೆ ಅಲ್ಲಿ ಹಿಂದೆಗಡೆ ಎಷ್ಟು ಡಸ್ಟ್ ಕೂತಿರುತ್ತೆ, ನಾವು ಅದನ್ನ ಅಬ್ಸರ್ವೇ ಮಾಡಿರೋದಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ ಅಂದ್ಬಿಟ್ಟು. ಅದನ್ನ ಇವಾಗ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕೊಲಿನ್ ಮತ್ತು ಅದಕ್ಕೆ ಒಂದು ಸ್ವಲ್ಪ ಡೆಟಾಯಿಲ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನ ಸ್ಪ್ರೇ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆ ಪೋರ್ಷನ್ಗೆಲ್ಲ ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡಾದಮೇಲೆ ಒಂದು ಬ್ರಷ್ನ ಯೂಸ್ ಮಾಡಿಕೊಂಡು ನಾನು ಅಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫ್ರಿಡ್ಜ್ ಓಪನ್ ಮಾಡೋದಕ್ಕೆ ಮತ್ತು ಕ್ಲೋಸ್ ಮಾಡೋದಕ್ಕೆ ಅಂತ ಒಂದು ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರಲ್ಲ, ಅಲ್ಲೂ ಕೂಡ ತುಂಬಾ ಗಲೀಜಾಗಿತ್ತು. ಅಲ್ಲೂ ಕೂಡ ಬ್ರಷ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ.
ಹಾಗೆ ಫ್ರಿಜ್ ಒಳಗೂ ಅಷ್ಟೇ ನಾವು ಗ್ಲಾಸ್ ಎಲ್ಲ ಇಡ್ತೀವಲ್ಲ, ತರಕಾರಿ ಎಲ್ಲ ಜೋಡಿಸೋದಕ್ಕೆ ಒಂದು ಗ್ಲಾಸ್ ಇಡ್ತೀವಲ್ಲ, ಅದರಲ್ಲೂ ತುಂಬಾ ಗಲೀಜಾಗಿತ್ತು. ಹಾಗಾಗಿ ಪಾತ್ರೆ ಬೆಳಗ್ತೀವಲ್ಲ ಆ ಬ್ರಷ್ನ ಯೂಸ್ ಮಾಡಿಕೊಂಡು ಸಂದಿಲಿರೋ ಗಲೀಜನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಕ್ಲೀನ್ ಮಾಡ್ಕೋಬೇಕಾದ್ರೆ ಜಸ್ಟ್ ಗ್ಲಾಸಸ್ನ ಮಾತ್ರ ಒರೆಸ್ಕೊಳ್ತೀವಿ, ಈ ರೀತಿ ಡೀಪ್ ಕ್ಲೀನ್ ಮಾಡಲ್ಲ. ಆವಾಗವಾಗ ಈ ರೀತಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಫ್ರಿಜ್ಜು ಅಷ್ಟು ಸ್ಮೆಲ್ ಬರೋದಿಲ್ಲ. ನೀವಿವಾಗ ನೋಡ್ತಾ ಇರ್ಬೋದು, ಫ್ರಿಡ್ಜ್ ಸೈಡಲ್ಲೂ ಕೂಡ ರಬ್ಬರ್ ಇರುತ್ತಲ್ಲ, ಅಲ್ಲೂ ಕೂಡ ಗಲೀಜಾಗಿತ್ತು, ಅಲ್ಲೂ ಕೂಡ ಸ್ಪ್ರೇ ಮಾಡಿ ನಾನು ಬ್ರಷ್ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡೆ. ಹಾಗೆ ಫ್ರಿಡ್ಜ್ ಮುಂದೆಗಡೆನೂ ಅಷ್ಟೇ ಸ್ಪ್ರೇ ಮಾಡಿಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ಫ್ರಿಡ್ಜ್ ಮೇಲ್ಗಡೆ ನಾನು ಯಾವುದೇ ರೀತಿ ಕವರ್ನ ಹಾಕಲ್ಲ, ಯಾಕೆಂದರೆ ಸೈಡಲ್ಲಿ ಪಾಕೆಟ್ ಬರುತ್ತಲ್ಲ, ಅಲ್ಲಿ ಪಿನ್ನು, ಹೇರ್ ಪಿನ್ನು, ಕ್ಲಿಪ್ಪು ಇದೇ ಒಂದು ಗಾಡಿ ಇರುತ್ತೆ, ಅದನ್ನ ಮತ್ತೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಫ್ರಿಡ್ಜ್ ಕವರ್ನ ಯೂಸ್ ಮಾಡೋದಿಲ್ಲ. ಈ ರೀತಿ ಇದ್ದರೆ ಆವಾಗವಾಗ ಒರೆಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಆನಂತರ ನಾನು ವಾಟರ್ ರಿಮೂವ್ ಮಾಡಿದ್ನಲ್ಲ, ಫ್ರಿಡ್ಜ್ ಹಿಂದೆಗಡೆ ಇತ್ತಲ್ಲ ಸ್ಟೋರೇಜ್ ಬಾಕ್ಸು, ಅದನ್ನು ಕೂಡ ನೀಟಾಗಿ ವಾಶ್ ಮಾಡಿಬಿಟ್ಟು ಫಿಕ್ಸ್ ಮಾಡ್ತಾಯಿದ್ದೀನಿ. ಇದು ರಿಮೂವ್ ಮಾಡೋದಕ್ಕೂ ತುಂಬಾ ಈಸಿ, ಹಾಗೆ ಫಿಕ್ಸ್ ಮಾಡೋದಕ್ಕೂ ಕೂಡ ತುಂಬಾ ಈಸಿ. ಹಾಗೆ ಈರುಳ್ಳಿ ಎಲ್ಲ ಹಾಕ್ತೀವಲ್ಲ, ಅದನ್ನೂ ಕೂಡ ಇವಾಗ ಸ್ಟೋರೇಜ್ ಬಾಕ್ಸ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಅದನ್ನ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟನೇ ಆಯಿತು, ಯಾಕೆಂದರೆ ಸಿಂಕ್ ಸ್ವಲ್ಪ ಚಿಕ್ಕದಿತ್ತು, ಅದು ಸ್ವಲ್ಪ ದೊಡ್ಡದಿತ್ತಲ್ಲ, ಹಾಗಾಗಿ ಅದೆಲ್ಲ ಕ್ಲೀನ್ ಮಾಡಿ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ತರಕಾರಿ ಎಲ್ಲ ತರೋದಿತ್ತು, ತರಕಾರಿ ಎಲ್ಲ ತೊಗೊಬಂದಾದಮೇಲೆ ನೈಟಲ್ಲಿ ನಾನು ಇದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಇದು ಕೂಡ ಚೆನ್ನಾಗಿ ಡ್ರೈ ಆಗಿತ್ತು, ಕ್ರೇಟ್ಸ್ ಎಲ್ಲ, ಅದನ್ನ ಇವಾಗ ಜೋಡಿಸ್ಕೊಳ್ತಾ ಇದ್ದೀನಿ. ನಾವು ಕಾಳುಗಳನ್ನೆಲ್ಲ ಊರಿಂದನೇ ತೊಗೊಬರ್ತೀವಿ. ಹುರುಳಿ ಕಾಳು, ಹೆಸರು ಕಾಳು, ಅಲಸಂದೆ ಕಾಳು, ಈ ಥರ ನಾವು ಬೆಳೆದಿದ್ರೆ ನಾವು, ಅಥವಾ ನಮ್ಮ ನಾದಿನೀರು ಮನೇಲಿ ಬೆಳೆದಿದ್ರೆ ಅವರು ಕೂಡ ನಮಗೆ ಕೊಡ್ತಾರೆ. ಯಾಕೆಂದರೆ ಎಲ್ಲ ಕೊಂಡ್ಕೊಂಡು ತಿನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ, ರೇಟ್ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕೊಡ್ತಾರೆ. ಹಾಗಾಗಿ ನಾನು ಕಾಳುಗಳನ್ನೆಲ್ಲ ಫ್ರಿಜ್ಜಲ್ಲೇ ಸ್ಟೋರೇಜ್ ಮಾಡಿ ಇಟ್ಕೊಳ್ತೀನಿ. ಯಾಕೆಂದರೆ ಆಚೆ ಇಟ್ಕೊಂಡ್ರೆ ಹುಳಗಳಾಗುತ್ತೆ, ಹಾಗೆ ಇರುವೆ ಕಟನೂ ಜಾಸ್ತಿ ಇಲ್ಲಿ. ಹಾಗಾಗಿ ನನಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಬಾಕ್ಸ್ಗಳಿಗೆ ತೆಗೆದಿಟ್ಕೊಂಡು ಮಿಕ್ಕಿದ್ನೆಲ್ಲ ನೀಟಾಗಿ ಕಟ್ಟಿ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಹುಳಗಳಾಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ ಹುಣಸೆಹಣ್ಣು ಕೂಡ ನಾನು ಊರಿಂದನೇ ತೊಗೊಬರ್ತೀನಿ. ನಮ್ಮ ಅತ್ತೆ ವರ್ಷಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹುಣಸೆಹಣ್ಣು ಅವರು ಇಟ್ಕೊಳ್ತಾರೆ. ಅಂದರೆ ತೋಟದ ಹತ್ರನೇ ಒಂದು ಮರ ಇದೆ, ಅಲ್ಲಿ ಹುಣಸೆಹಣ್ಣು ಬೆಳೀತಾರಲ್ಲ, ಆವಾಗ ನಮ್ಮ ಅತ್ತೆ ಹುಣಸೆಹಣ್ಣೆಲ್ಲ ಕೂಡಿಟ್ಕೊಂಡು ಕುಟ್ಟಿ ಸೋಸಿ ಎಲ್ಲ ಅವರೇ ರೆಡಿ ಮಾಡ್ಕೊಳ್ತಾರೆ. ಅವ್ರಿಗೆ ಸ್ವಲ್ಪ, ನಮಗೆ ಸ್ವಲ್ಪ, ನಮ್ಮ ನಾದಿನಿಯವ್ರಿಗೆ ಸ್ವಲ್ಪ, ಈ ಥರ ಕೊಡ್ತಾರೆ. ಹಾಗೆ ನಾವು ತರಕಾರಿ ಎಲ್ಲ ತೊಗೊಂಬಂದ್ವಿ, ಅದನ್ನು ಕೂಡ ವಾಶ್ ಮಾಡಿ ಇಡೋಣ ಅಂತ ಅಂದ್ಬಿಟ್ಟು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ತರಕಾರಿ ಯಾವಾಗಲೂ ತೊಗೊಬಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ. ಹಸ್ಬೆಂಡ್ಗೆ ಹೇಳಿದ್ರೆ ತೊಗೊಬರ್ತಾ ಇರ್ತಾರೆ. 3 ಡೇಸ್ಗೊಂದ್ಸಲಿ ಅಥವಾ ವೀಕ್ಲಿ ಟ್ವೈಸ್ ತರಿಸ್ತೀನಿ ನಾನು ತರಕಾರಿನ. ಇವಾಗ ಎಲ್ಲ ತರಕಾರಿನ ವಾಶ್ ಮಾಡಿ ಇಟ್ಟಾಯಿತು. ಹಾಗೆ ಶುಂಠಿನೂ ಕೂಡ ನಾನು ಸಿಪ್ಪೆನ ತೆಗೆದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡ್ರೆ ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಬೇಗ ಆಗುತ್ತೆ ಅಂತ. ಹಾಗೆ ಈರುಳ್ಳಿ ರೇಟ್ ಅಂತ ಇವಾಗ ಕೇಳೋದೇ ಬೇಡ. ನಾನು ಈರುಳ್ಳಿ ಹಾಕೋದೇ ಅಡುಗೆಗೆ ತುಂಬಾ ಕಡಿಮೆ, ಅದರಲ್ಲಿ ಇವಾಗ ರೇಟ್ ಜಾಸ್ತಿ ಅಂತ ಅಂದ್ಬಿಟ್ಟು ಜಸ್ಟ್ 1 kg ಅಷ್ಟೇ ತೊಗೊಬಂದೆ. ನನಗೆ ಅದನ್ನು ತೊಗೋಬೇಕಾದ್ರೂ ತುಂಬಾ ಹೊಟ್ಟೆ ಉರಿತಾ ಇತ್ತು, ಇಷ್ಟು ರೇಟ್ ಕೊಡಬೇಕಲ್ಲಪ್ಪ ಅಂತ ಅಂದ್ಬಿಟ್ಟು. ಇವಾಗ ವಾಶ್ ಮಾಡಿ ತರಕಾರಿನೆಲ್ಲ ನಾನು ನೀಟಾಗಿ ಒರೆಸಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಒರೆಸಿ ಇಟ್ಕೊಳ್ಳೋದ್ರಿಂದ ಬೇಗ ಹಾಳಾಗೋದಿಲ್ಲ. ಇಲ್ಲ ಅಂತಂದರೆ ಆ ನೀರೆಲ್ಲ ಇರುತ್ತಲ್ವ, ಹಾಗೆ ಅದು ಕೊಳ್ತೋಗ್ಬಿಡುತ್ತೆ ತರಕಾರಿ. ಹಾಗಾಗಿ ನಮ್ಮನೇಲಿ ಏನು ತರಕಾರಿ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಸೌತೆಕಾಯಿ ಮಾತ್ರ ಯಾವಾಗಲೂ ಸ್ಟಾಕ್ ಇರುತ್ತೆ. ಯಾಕೆಂದರೆ ನನ್ನ ಹಸ್ಬೆಂಡ್ಗೆ, ನನ್ನ ಮಕ್ಕಳಿಗೆ, ನನಗೆ ಎಲ್ಲರಿಗೂ ಸೌತೆಕಾಯಿ ಇರಲೇಬೇಕು ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ. ಇವಾಗ ಶುಂಠಿ ಎಲ್ಲ ವಾಶ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಕೂಡ ಒಂದು ಕಾಟನ್ ಬಟ್ಟೆಲಿ ಒರೆಸಿ ಇಟ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ನಮ್ಮನೇಲಿ ಯೂಸ್ ಮಾಡೋದು ತುಂಬಾ ಕಡಿಮೆ, ಆದ್ರೂ ಕೂಡ ಚಿತ್ರಾನ್ನಕ್ಕೆಲ್ಲ ಬೇಕಾಗುತ್ತೆ ಅಂತ ನಾನು ತಂದೆ. ಕೊತ್ತಂಬರಿ ಕೂಡ ತೊಗೊಂಬಂದಿದ್ವಿ, ಅದನ್ನು ಕೂಡ ನಾನು ಇಲ್ಲಿ ಬ್ರೌನ್ ಪೇಪರ್ ಏನು ತೊಗೊಂಬಂದಿದ್ವು ಅದನ್ನ ಯೂಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಬಿಡಿಸಿಟ್ಟೆ. ಈ ರೀತಿ ಯೂಸ್ ಮಾಡೋದ್ರಿಂದ ಬ್ರೌನ್ ಪೇಪರ್ ಅಥವಾ ಒಂದು ಪ್ಲೇಟ್ನ ತೊಗೊಂಡು ಯೂಸ್ ಮಾಡಿಕೊಂಡ್ರೂ ಕೂಡ ಅಲ್ಲಿ ಸ್ಲ್ಯಾಬು ಗಲೀಜಾಗೋದಿಲ್ಲ. ಅದನ್ನ ಈಸಿಯಾಗಿ ಡಸ್ಟ್ಬಿನ್ಗೆ ಹಾಕಿದ್ರೆ ಅದು ಕೂಡ ನೀಟಾಗಿರುತ್ತೆ. ಹಾಗೆ ನಾವು ಬ್ರೌನ್ ಪೇಪರ್ ಏನು ತೊಗೊಂಬಂದಿದ್ವಿ ಅಂದರೆ ಶಾಪಿಂದ ಏನು ತರಕಾರಿ ಎಲ್ಲ ತೊಗೊಂಬಂದಿರ್ತೀವಲ್ಲ, ಅದು ಇವಾಗ ಕವರೆಲ್ಲ ಕೊಡೋದಿಲ್ವಲ್ಲ, ಆ ಪೇಪರ್ ಕೊಡ್ತಾರಲ್ಲ, ಆ ಪೇಪರ್ನೇ ಕಟ್ ಮಾಡಿ ನಾನಿಲ್ಲಿ ರ್ಯಾಕ್ ಹಾಕ್ತಾಯಿದ್ದೀನಿ. ಮೊದಲು ನಾನು ಟಿಶ್ಯೂ ಪೇಪರ್ನ ಯೂಸ್ ಮಾಡ್ತಾಯಿದ್ದೆ, ಅದು ಒದ್ದೆ ಆಗಿ ಹಂಗೆ ಅಂಟ್ಕೊಬಿಡ್ತಾಯಿತ್ತು. ಹಾಗಾಗಿ ನೋಡೋಣ ಈ ಸಲ ಬ್ರೌನ್ ಪೇಪರ್ನ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಫಸ್ಟ್ ರ್ಯಾಕಲ್ಲಿ ಒಂದು ಬಾಕ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಆ ಬಾಕ್ಸಿಗೂ ಕೂಡ ನಾನು ಬ್ರೌನ್ ಪೇಪರ್ನ ಹಾಕ್ಬಿಟ್ಟು ಸ್ಪೈಸಸ್ನೆಲ್ಲ ಇಡ್ತಾಯಿದ್ದೀನಿ. ಅಂದರೆ ಮಸಾಲ ಐಟಮು, ಚಿಕನ್ ಮಸಾಲೆ ಅದೆಲ್ಲ ಇರುತ್ತಲ್ಲ, ಕಾರ್ನ್ಫ್ಲೋರ್, ಅದನ್ನೆಲ್ಲ ಇಡ್ತಾಯಿದ್ದೀನಿ. ಹಾಗೆ ಚಿಲ್ಲಿ ಸಾಸ್, ಸೋಯಾ ಸಾಸ್ ಎಲ್ಲ ಇರುತ್ತಲ್ಲ, ಅದನ್ನ ಫಸ್ಟ್ ರ್ಯಾಕಲ್ಲಿ ಇಡ್ತಾಯಿದ್ದೀನಿ.
ಕೆಳಗಡೆ ನನ್ನ ಮಗಳಿಗೆ ಸಿಗೋಂಗೆ ಇಟ್ಬಿಟ್ರೆ ಎಲ್ಲ ಹಂಡಿಕ್ಬಿಡ್ತಾಳೆ. ಹಾಗಾಗಿ ನೀವು ಇವಾಗ ನೋಡ್ತಾ ಇರ್ಬೋದು, ಇದು ಜೆಮ್ಸ್ ಚಾಕ್ಲೇಟ್ ಬರುತ್ತಲ್ಲ ಆ ಬಾಕ್ಸ್ ಇದು ತುಂಬಾ ಕ್ಯೂಟಾಗಿತ್ತು. ಹಾಗಾಗಿ ಅದನ್ನ ಬಿಸಾಡಿಲ್ಲ, ಅದನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಜೀರಿಗೆನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಒಂದಕ್ಕೆ ಇನ್ನೊಂದಕ್ಕೆ ಸೋಂಪು ಹಾಕ್ತೆ, ಹಾಗೆ ಇನ್ನೊಂದಕ್ಕೆ ಮೆಣಸು, ಕಾಳು ಮೆಣಸು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಕ್ಯೂಟಾಗಿ ನೋಡೋದಕ್ಕೆ, ಹಾಗೆ ಓಪನ್ ಮಾಡೋದಕ್ಕೂ ಆಗೋದಿಲ್ಲ. ಇದರಲ್ಲಿ ಏನಿದೆ ಏನಿಲ್ಲ ಅಂತಲೂ ಗೊತ್ತಾಗೋದಿಲ್ಲ. ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಇದನ್ನ ಬಿಸಾಡಿಲ್ಲ, ಹಾಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ ಕೂಡ ತೊಗೊಂಬಂದಿದ್ದೆ, ಅದನ್ನು ಕೂಡ ನಾನು ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದಕ್ಕೆ ಬಾದಾಮ್ ಹಾಕ್ತಾಯಿದ್ದೀನಿ, ಇನ್ನೊಂದಕ್ಕೆ ಫುಲ್ ಮಿಕ್ಸ್ ಹಾಕ್ತಾಯಿದ್ದೀನಿ. ಅಂದರೆ ಒಂದು ದ್ರಾಕ್ಷಿ, ಬಾದಾಮ್ ಮತ್ತು ಖರ್ಜೂರ ಮೂರನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಅಂದರೆ ನನ್ನ ಮಗಳಿಗೆ ತುಂಬಾ ಇಷ್ಟ. ನನ್ನ ಮಗನಿಗೂ ಇಷ್ಟನೇ, ಆದರೆ ಅವಳು ಮನೇಲೇ ಇರ್ತಾಳಲ್ಲ, ಅವಳಿಗೆ ತಿನ್ನೋಕ್ಕೆ ಯಾವಾಗಲೂ ಏನಾದರೂ ಬೇಕಂತ ಅನಿಸುತ್ತೆ. ಹಾಗಾಗಿ ಅವಳಿಗೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಹೆಲ್ತು ಕೂಡ ಒಳ್ಳೇದಲ್ವಾ, ಹಾಗಾಗಿ ನಮ್ಮ ಮನೇಲಿ ಯಾವಾಗಲೂ ಸ್ಟಾಕ್ ಇದ್ದೇ ಇರುತ್ತೆ ಡ್ರೈ ಫ್ರೂಟ್ಸು. ನಾನು ಡ್ರೈ ಫ್ರೂಟ್ಸ್ನೆಲ್ಲ ಯಾವಾಗಲೂ ಫ್ರಿಜ್ಜಲ್ಲೇ ಇಟ್ಕೊಳ್ತೀನಿ, ಯಾಕೆಂದರೆ ಇರುವೆಗಳ ಕಾಟ ಜಾಸ್ತಿ. ಕಡಲೆ ಬೀಜ ಕೆಲವೊಂದು ವಸ್ತುಗಳನ್ನ ನಾನು ಫ್ರಿಜ್ಜಲ್ಲೇ ಇಟ್ಕೊಳ್ತೀನಿ. ಹಾಗೆ ತರಕಾರಿನೆಲ್ಲ ಈ ಥರ ನೀಟಾಗಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಫ್ರೆಶ್ ಆಗಿ ಕೂಡ ಇರುತ್ತೆ ಅಂತ ಬಾಕ್ಸಲ್ಲಿ ಹಾಕಿಟ್ಕೊಳ್ತೀನಿ. ಹಾಗೆ ಮಶ್ರೂಮ್ ಕೂಡ ತೊಗೊಬಂದಿದ್ದೆ 2 ಪ್ಯಾಕೆಟು, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಊರಿಂದ ತುಪ್ಪ ಕಾಯಿಸ್ಕೊಟ್ಟಿದ್ರು ಅತ್ತೆ, ಅದನ್ನ ಒಂದು ದೊಡ್ಡ ಬಾಕ್ಸಲ್ಲಿ ಇತ್ತು. ಅದನ್ನ ಹಾಗೆ ಯಾವಾಗಲೂ ಯೂಸ್ ಮಾಡ್ತಾಯಿದ್ರೆ ಹಾಳಾಗಿಬಿಡುತ್ತೆ ಅಂತಂದ್ಬಿಟ್ಟು ಎಷ್ಟು ಬೇಕಾಗುತ್ತೋ ಅಷ್ಟನ್ನ ತೆಗ್ದಿಟ್ಕೊಂಡು ಮಿಕ್ಕಿದ್ದನ್ನ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಜಾಸ್ತಿ ದಿನ ಯೂಸ್ ಮಾಡ್ಬೋದು. ಯಾವಾಗಲೂ ಕೈ ಆಡ್ತಾಯಿದ್ರೆ ಹಾಳಾಗಿಬಿಡುತ್ತೆ ಅಂತ ಭಯ, ಮತ್ತು ಅಷ್ಟು ಚೆನ್ನಾಗಿರೋ ತುಪ್ಪ ವೇಸ್ಟ್ ಮಾಡೋದಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಇವಾಗ ಫ್ರಿಜ್ಜೆಲ್ಲ ನೀಟಾಗಿ ಆರ್ಗನೈಸ್ ಮಾಡಾಯಿತು. ನೋಡ್ತಾ ಇದ್ದರೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈರುಳ್ಳಿ ಎಲ್ಲ ತೊಗೊಂಬಂದಿದ್ವಲ್ಲ, ಅಲ್ಲಿಗೂ ಕೂಡ ಒಂದು ಬ್ರೌನ್ ಪೇಪರ್ನ ಹಾಕ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿಡ್ತಾ ಇದ್ದೀನಿ. ಇವಾಗ ನಮ್ಮ ಪುಟಾಣಿ ಫ್ರಿಜ್ಜು ನೀಟಾಗಿ ಪಳಪಳ ಅಂತ ರೆಡಿಯಾಗಿದೆ. ಫ್ರಿಡ್ಜ್ ಹೇಗಿದೆ, ಹೇಗೆ ನಾನು ಆರ್ಗನೈಸ್ ಮಾಡಿದ್ದೀನಿ, ನಿಮಗೆಲ್ಲ ಇಷ್ಟ ಆಯಿತಾ ಅಂತಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.